ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಮಳೆಗಾಲ ಸ್ಟಾರ್ಟ್ ಆಯ್ತು. ಎಲ್ಲಾರ್ಗೂನು ಗಂಟ್ಲು ನೋವು, ಕೆಮ್ಮು, ನೆಗಡಿ ಜೊತೆಗೆ ಗಂಟ್ಲು ಕೆರೆತ ಇದೆಲ್ಲ ಪ್ರಾಬ್ಲಮ್ಗಳು ಈಗಂತೂ ಮಳೆ ಬೀಳ್ತಾ ಇರೋದಕ್ಕೆ ಸರ್ವೇ ಸಾಮಾನ್ಯವಾಗ್ಬಿಟ್ಟಿದೆ. ಇದಕ್ಕೋಸ್ಕರ ಎಲ್ಲಾರು ಏನೇನ್ ಮೆಡಿಸಿನ್ ತಗೋಬಹುದು ಅದೆಲ್ಲಾನು ತಗೊಳ್ತೀವಿ. ಇದು ತಕ್ಷಣಕ್ಕೆ ನಮಗೆ ರಿಲೀಫ್ ಕೊಟ್ರು ಇದರಿಂದ ಸೈಡ್ ಎಫೆಕ್ಟ್ಸೇ ಜಾಸ್ತಿ. ಸೊ ಏನಾಗುತ್ತೆ, ನಾವು ಮಕ್ಕಳಿಗೂ ಕೂಡ ಏನ್ ಮಾಡ್ತೀವಿ, ಈ ಮೆಡಿಸಿನ್ಗಳನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದರಿಂದ ಅವರಿಗೆ ಇಮ್ಯುನಿಟಿ ಪವರ್ ಕಮ್ಮಿ ಆಗ್ತಾ ಬರುತ್ತೆ. ನೆಕ್ಸ್ಟ್ ಅವರು ಪದೇ ಪದೇ ಇದೇ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಗಂಟ್ಲು ಕೆರೆತ, ಶೀತ, ನೆಗಡಿ. ಅವ್ರ ಕೊನೆಗೆ ಸ್ವಲ್ಪ ಬಂದ್ರೂ ತಡಿಲಿಕ್ಕಾಗಲ್ಲ, ಈ ತರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನಿವತ್ತು ಒಂದು ಸುಲಭವಾಗಿರೋ ಮನೆ ಮದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನ ನೀವು ಟ್ರೈ ಮಾಡೋದ್ರಿಂದ ತುಂಬಾನೇ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಜೊತೆಗೆ ತುಂಬಾ ಬೇಗ ಇದು ಕ್ಯೂರ್ ಆಗುತ್ತೆ. ಇದರಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಇಲ್ಲ. ಇದಕ್ಕೆ ಏನೇನ್ ಐಟಮ್ ಬೇಕು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ಬೇಕು ಗೊತ್ತಲ್ಲ, ನೀವ್ ಯಾರಾದ್ರೂ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲೇ ಕಾಣಿಸ್ತಿರೋ ಬೆಲ್ ಐಕಾನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ನೀವು ವಿಡಿಯೋನ ಮೊದಲೇ ನೋಡ್ಬೋದು. ಇದಕ್ಕೆ ಮೊದಲಿಗೆ ಬೇಕಾಗಿರೋದು 2 ಟೇಬಲ್ ಸ್ಪೂನ್ ಜೇನುತುಪ್ಪ. ನೆಕ್ಸ್ಟ್ ಬಂದು 1 ಟೇಬಲ್ ಸ್ಪೂನ್ ಅಷ್ಟು ತುಳಸಿ ರಸ, ಅಂದ್ರೆ ತುಳಸಿ ಎಲೆಗಳನ್ನ ಚೆನ್ನಾಗಿ ಜಜ್ಜಿ ಅದರಿಂದ ರಸ ತಗೊಳ್ಳಿ, ಅದು 1 ಚಮಚ ತಗೊಳ್ಳಿ. ನೆಕ್ಸ್ಟ್ ಬಂದು ಶುಂಠಿ ರಸ ಕೂಡ 1 ಚಮಚದಷ್ಟು ತಗೊಳ್ಳಿ. ಮತ್ತೆ ನೆಕ್ಸ್ಟ್ ಒನ್ ಬಂದು ಈರುಳ್ಳಿ ರಸ, ಇದನ್ನು ಕೂಡ 1 ಚಮಚದಷ್ಟು ತಗೊಳ್ಳಿ. ಮತ್ತೆ ಪೆಪ್ಪರ್ ಪೌಡರ್, ಅಂದ್ರೆ ಕಪ್ ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ ಅಂತೀವಲ್ವಾ, ಅದು 1/4 ಚಮಚದಷ್ಟು. ಜೇನುತುಪ್ಪ, ಶುಂಠಿ ರಸ, ತುಳಸಿ ಎಲೆದು ರಸ, ಮತ್ತೆ ಈರುಳ್ಳಿ, ಕೊನೆಗೆ ಕಾಳು ಮೆಣಸಿನ ಪುಡಿ ಎಲ್ಲಾನು ನೀವೇನ್ ಮಾಡಬೇಕು, ಪೌಡರ್ ಮಾಡಿ ಮಿಕ್ಸ್ ಮಾಡಿ ಚೆನ್ನಾಗಿ. ಅದನ್ನ ನೀವು ದಿನಕ್ಕೆ 4ರಿಂದ 5 ಬಾರಿ ಕುಡಿಬೇಕು. ಇದನ್ನ ಮಕ್ಕಳು, ದೊಡ್ಡವರು ಯಾರು ಬೇಕಾದ್ರೂ ತಗೋಬಹುದು. ಇದರಿಂದ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ಮನೆ ಮದ್ದನ್ನ ಯಾರು ಬೇಕಾದ್ರೂ ತಗೋಬಹುದು. ಇದರಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲ, ಮತ್ತೆ ಏಜ್ ರೆಸ್ಟ್ರಿಕ್ಷನ್ ಇಲ್ಲ. ಯಾವ ಏಜ್ ಅವ್ರು ಬೇಕಾದ್ರೂ ತಗೋಬಹುದು. ಮಕ್ಕಳಿಂದ ಹಿಡಿದು 2 ವರ್ಷದ ಮಕ್ಕಳಿಂದ ಹಿಡಿದು ನೀವು ವಯಸ್ಸಾದವ್ರವರ್ಗೇನೂ ಕೊಡ್ಬೋದು. ಯಾವುದೇ ರೀತಿಯಾದ ತೊಂದರೆ ಇರಲ್ಲ. ಮತ್ತೆ ನಿಮಗೆ ಇದರಿಂದ ಇಮ್ಯುನಿಟಿ ಪವರ್ ಕೂಡ ಕಮ್ಮಿ ಆಗಲ್ಲ. ಈರುಳ್ಳಿ ಯೂಸ್ ಮಾಡಿರೋದ್ರಿಂದ ಅದರಲ್ಲಿ ಅತಿಯಾದ ಜೀವ ನಿರೋಧಕ ಶಕ್ತಿ ಇದೆ. ಇದರಿಂದ ನಿಮಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಏನೇ ಕಾರಣಕ್ಕೂ ಕಮ್ಮಿ ಆಗಲ್ಲ. ಸೊ ಈ ಮನೆ ಮದ್ದನ್ನ ಟ್ರೈ ಮಾಡಿ, ನಿಮಗೆ ಏನ್ ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.